ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಯುಸಿ ಡೈರೀಸ್. ಇವತ್ತಿನ ವಿಡಿಯೋದಲ್ಲಿ ಗಂಟ್ಲು ನೋವನ್ನು ಗುಣಪಡಿಸ್ಕೊಳ್ಳಿಕ್ಕೆ ನಾನೊಂದು ಒಳ್ಳೆಯ ಮನೆ ಔಷಧಿಯನ್ನು ಹೇಳ್ತಾ ಇದ್ದೇನೆ. ಗಂಟ್ಲು ನೋವು ವೈರಲ್ ಇನ್ಫೆಕ್ಷನ್ ಇಂದ ಬರ್ತದೆ. ಹೆಚ್ಚಾಗಿ ಶೀತ ಜ್ವರ ಬರುವ ಟೈಮಲ್ಲಿ ಗಂಟ್ಲು ನೋವು ಸಹ ಕಾಣಿಸ್ಕೊಳ್ತದೆ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂದರೆ ಬೇರೆ ಬೇರೆ ರೀತಿಯ ಅನಾರೋಗ್ಯಗಳಿಂದಲೂ ಗಂಟ್ಲು ನೋವು ಬರುವ ಸಾಧ್ಯತೆಗಳಿರ್ತದೆ. ಗಂಟ್ಲು ನೋವು ಯಾವುದೇ ಕಾರಣದಿಂದ ಬರಲಿ ಅಥವಾ ಇದು ಎಷ್ಟೇ ಸಿವಿಯರ್ ಆಗಿರಲಿ, ನಾನೀಗ ಹೇಳ್ತಾ ಇರೋ ಮನೆ ಔಷಧಿಯಿಂದ ನಿಮಗೆ ಸಂಪೂರ್ಣವಾಗಿ ಗಂಟ್ಲು ನೋವನ್ನು ಗುಣಪಡಿಸ್ಕೋಬೋದು. ಈಗ ಈ ಮನೆ ಔಷಧಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ, ಈ ವಿಡಿಯೋದಿಂದ ನಿಮಗೆ ಏನಾದರೂ ಯೂಸ್ ಆಯಿತು ಅಂತ ಅನಿಸಿದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈಗ ಮಾಡೋ ವಿಧಾನ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಸಾಸ್ ಪ್ಯಾನ್ ತಗೊಂಡು ಇದಕ್ಕೆ 1 ಗ್ಲಾಸಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ನಾನು ಅರ್ಧ ಚಮಚದಷ್ಟು ಶುಂಠಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಶುಂಠಿಯನ್ನು ನಾನು ಬಿಸಿಲಲ್ಲಿ ಒಣಗಿಸಿ ಪೌಡರ್ ಮಾಡಿಟ್ಕೊಂಡಿದ್ದೆ, ಅದನ್ನಿಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ನಿಮ್ಮ ಹತ್ರ ಶುಂಠಿ ಪೌಡರ್ ಇರೋದಿದ್ರೆ ಹಸಿ ಶುಂಠಿಯನ್ನು ಕೂಡ ಇಲ್ಲಿ ಬಳಸ್ಕೋಬೋದು. ಈಗ ನಾನಿಲ್ಲಿ 6 ಕರಿಮೆಣಸನ್ನು ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿಕೊಂಡು ಆ ಪೌಡರನ್ನು ಈಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಇದಕ್ಕೆ ನಾನು 1/4 ಚಮಚದಷ್ಟು ದಾಲ್ಚಿನ್ನಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ದಾಲ್ಚಿನ್ನಿ ಸ್ಟಿಕ್ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡಿಕೊಂಡು ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು. ಇನ್ನು ಇದಕ್ಕೆ ನಾನು ಸ್ವಲ್ಪ ಪುದೀನ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೇನೆ. ಕೊನೆಯದಾಗಿ ನಾನು ಇದಕ್ಕೆ 1 ಚಮಚದಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನೀಗ 2 ರಿಂದ 3 ನಿಮಿಷ ಚೆನ್ನಾಗಿ ಕುದಿಸಬೇಕು. ಇದನ್ನೀಗ ಚೆನ್ನಾಗಿ ಕುದಿಸ್ಕೊಂಡಾದ್ಮೇಲೆ ನಾನೊಂದು ಗ್ಲಾಸಿಗೆ ಇದನ್ನೀಗ ಸೋಸ್ಕೊಳ್ತಾ ಇದ್ದೇನೆ. ಕೊನೆಯದಾಗಿ ನಾನು ಇದಕ್ಕೆ 1 ಚಮಚದಷ್ಟು ನಿಂಬೆಹಣ್ಣಿನ ರಸವನ್ನು ಹಿಂಡಿಕೊಂಡು ಹಾಕೊಳ್ತಾ ಇದ್ದೇನೆ. ಇದನ್ನೀಗ ಚೆನ್ನಾಗಿ ಕಲಿಸ್ಕೊಂಡ್ರೆ ಕಷಾಯ ರೆಡಿಯಾಗುತ್ತೆ. ಈ ಕಷಾಯವನ್ನು ನೀವು ಪ್ರತಿದಿನ 1 ಗ್ಲಾಸ್ ಕುಡಿಬೇಕು. ಹಾಗೆ 3 ದಿವಸ ಕುಡಿತಾ ಬನ್ನಿ. 3 ದಿವಸ ಆಗೋಷ್ಟರಲ್ಲಿ ಸಂಪೂರ್ಣವಾಗಿ ನಿಮಗೆ ಗಂಟಲು ನೋವು ಗುಣ ಆಗಿರುತ್ತೆ. ನೀವು ಈ ಕಷಾಯವನ್ನು ಫಸ್ಟ್ ಟೈಮ್ ಕುಡಿಯುವಾಗಲೇ ನಿಮಗೆ ಗಂಟಲ ಹತ್ತಿರ ತುಂಬ ಆರಾಮ ಅನಿಸ್ತದೆ. ಇನ್ನು ಮೂಗಿನ ಭಾಗದಲ್ಲಿ, ಹಣೆಯ ಭಾಗದಲ್ಲಿ ಕೂಡ ಅಷ್ಟೇ. ನಿಮಗೆ ಸೈನಸ್ ಪ್ರಾಬ್ಲಮ್ ಇದ್ದರೆ ಹಣೆಯ ಭಾಗದಿಂದಲೇ ತುಂಬ ಆರಾಮ ಅನಿಸ್ತದೆ. ಕಫ ಇದ್ರದ್ದು ಮೆಲ್ಟಾಗಿ ಹೋಗುತ್ತೆ, ತುಂಬ ರಿಲೀಫ್ ಅನಿಸ್ತದೆ. ಇನ್ನು ಈ ಕಷಾಯ ಕುಡಿಯೋದ್ರಿಂದ ನಿಮಗೆ ಇಮ್ಯುನಿಟಿ ಕೂಡ ಹೆಚ್ಚುತ್ತದೆ. ಇಮ್ಯುನಿಟಿ ಬೂಸ್ಟರ್ ಆಗಿ ಇದು ವರ್ಕ್ ಮಾಡ್ತದೆ. ಈ ಕಷಾಯವನ್ನು ನೀವು ಮಾಡಿ ಕುಡಿರಿ, ಗಂಟಲು ನೋವನ್ನು ಗುಣಪಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಆಮೇಲೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬೈ.